ಜಯ ಜಯ ಜಾಲವರ್ಣಾಯ ನಿನಗೆ ಮಂಗಳವಾಗಲಿ ಆದಿಶಕ್ತಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕಿ ಈ ಆದಿಶಕ್ತಿಯ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪನಾಗಿ ಕಾಣುತ್ತಿರುವಿ. ಈ ಬಯಲ ಬೆಳಕಿನಲ್ಲಿ ನಾನೊಬ್ಬಳೇ ಏಕೆ ವಾಸ ಮಾಡಬೇಕು? ನೀನು ರೂಪಾಕಾರವಾಗಿ ಬಂದು ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸು. ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕದ ಹಂಡವು ಜನಿಸಿದೆ. ಅದು ಇನ್ನು ಸ್ವಲ್ಪ ಕಾಲದಲ್ಲಿಯೇ ನನ್ನ ಇಚ್ಛಾ ಮಾತ್ರದಿಂದ ಬಾಯಿ ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಅದು ನಿಶ್ಚಯವೇ ದೇವ? ನಿಶ್ಚಯವಲ್ಲದೆ ನಿಜವಲ್ಲವೇ? ನಲಿದಾಡು ಬಾ ಇನಿಯನೆ ಮನದೊಳು ಇನಿಯನೆ ಮನದೊಳು ನಲವೇರಿ ಬಾ ನಲಿದಾಡು ಬಾ ಇನಿಯನೆ ಮನದೊಳು ನಲವೇರಿ ಬಾ. ಅನುಪಮ ರೂಪದಿ ಮನದೊಳು ನಿಲೆಸಿ ಅನುಪಮ ರೂಪದಿ ಮನದೊಳು ನಿಲೆಸಿ ಹಿನಿಯನೇ ನಾಮಿಸುವಿ ಕರೆಯುವುದು ಹಿನಿಯನೇ ನಾಮಿಸುವಿ ಕರುಣಿಸು ಕೃಪೆ ತರು ಮನ ಹಲು ತರುಣಿಯ ಮನದಲ್ಲಿ ಹಲು ಹಲು ತರುಣಿಯ ಮನದಲ್ಲಿ ಹಲು ಹಲು ತರುಣಿಯ ಮನ ಹಲು ಹಲು ಎಂದು ತರುಣಿಯ ಮನದಲ್ಲಿ ಗಲಗಲ ನಲವೇರಿ ಬಾ ನಲಿದಾಡು ಬಾ ಇನಿಯನೆ ಮನ ಇನಿಯನೆ ಮನದೊಳು ನಲವೇರಿ ಬಾ. ಪ್ರಣಯ ಪ್ರೇಮದ ಪ್ರಿಯ ಕರವಾಣಿ, ಪ್ರಣಯ ಪ್ರೇಮದ ಪ್ರಿಯ ಕರವಾಣಿ, ಮಣಿಯುತೆ ದಾನಿಸಿ ಎನಗಾಗಿ ಕುಳಿತೆ, ಮಣಿಯುತೆ ದಾನಿಸಿ ಎನಗಾಗಿ ಕುಳಿತೆ, ತಳೆಯುತೆ ಭುವನವ ದಲು ದಲು ಎನ್ನುತ್ತೆ, ತಳೆಯುತೆ ಭುವನವ ದಲು ದಲು ಎನ್ನುತ್ತೆ, ತಳೆಯುತೆ ಭುವನವ ದಲು ದಲು ಎನ್ನುತ್ತೆ, ಕಳೆಯುತ್ತೆ ಭುವನವ ದಲು ದಲು ಎನ್ನುತ್ತೆ, ಕಳೆಯುತ್ತೆ ಭುವನವ ದಲು ದಲು ಎನ್ನುತ್ತೆ, ಕಳೆಯುತ್ತೆ ಭುವನವ ದಲು ದಲು ಎನ್ನುತ್ತೆ, ನಲವೇರಿ ಬಾ ನಲಿದಾಡಿ ಬಾ ಇನಿಯನೆ ಮನದಲ್ಲಿ ಗಲು ಗಲು ಇನಿಯಳೆ ಮನದಲ್ಲಿ ಗಲು ಗಲು ಎನ್ನುತ್ತ ನಲವೇರಿ ಬಾ. ಮರೆಯಾಗಿ ನಿಂತು ಮಾತನಾಡ್ತಿದ್ದ ಪರಮಾತ್ಮ, ಅದಕ್ಕೆ ರೂಪಾಕಾರವಾಗಿ ಮೈದೂರಿ ಬಿಟ್ಟಿರಿ. ಶಕ್ತಿ,
ನಿನ್ನ ಭಕ್ತಿಯಿಂದ ಕೂಡಿದ ಸುಂದರವಾದ ರೂಪನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದು ಒಂದು ರೂಪ. ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಈ ಅಂಡದಲ್ಲಿ. ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನಿಷ್ಟದಂತೆ ನಡೆದುಕೊಳ್ಳಬೇಕು. ಶಿವನು ಸೃಷ್ಟಿಗೆ ಅಧೀನನಾಗಬೇಕೆಂಬುದೊಂದು ಕನಸು. ನೆನಸು ಮರೆಯಲ್ಲಿ ಸರಸವಾಡುವುದೊಂದು ಹೊಲಸು. ಜನಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರುಳೆ. ಉಳಿಸುವೆನು ಮತ್ತೆ ಮನಮೋಹನಾಂಗಿಯಾಗಿ. ತಿರುಗಲೇಕಿನ ಬಾತರುಣಿ ಮರುಗಿ. ಮರುಗಲೇಕಿನ ನಿಂತಿರ್ಪ ಶೃಂಗಾರ ಆಕಾರದಾಕಾರ ಓಂಕಾರನೇ ಮಾಯಾ ಮೋಹ ರೂಪನೇ. ಆಕಾರದಾಕ ಓಂಕಾರನೇ ಮಾಯಾ ಮೋಹ ರೂಪನೇ. ಜಾಲ ರೂಪ ಜಾಲ ಜ್ಯೋತಿ ಜಾಲ ಸುಂದರ. ಜಾಲ ರೂಪ ಜಾಲ ಜ್ಯೋತಿ ಜಾಲ ಸುಂದರ. ಮುಗುಳು ನಗಿಯರ ಮುಗುಳು ನಗಿಯರ ಜೀಶ್ವರ ಆಕಾರದಾಕ ಓಂಕಾರನೇ ಮಾಯಾ ಮೋಹ ರೂಪನೇ. ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹ ರೂಪಿಣಿ. ಸ್ವಾಮಿ ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹ ರೂಪಿಣಿ. ಪ್ರಣಯ ಪ್ರೇಮ ಪ್ರಿಯದ ರಾಣಿ ಕನಕ ಸುಂದರಿ. ಸ್ವಾಮಿ ಪ್ರಣಯ ಪ್ರೇಮ ಪ್ರಿಯದ ರಾಣಿ ಕನಕ ಸುಂದರಿ. ಪ್ರಣಯ ಗೀತೆ ರಾಜರಾಜೇಶ್ವರಿ. ಪ್ರಣಯ ಗೀತೆ ರಾಜರಾಜೇಶ್ವರಿ. ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹ ರೂಪಿಣಿ. ಕೆಲವು ಜಗವು ಒಲವು ನಗುವ ರೂಪ ಸುಂದರ. ಕೆಲವು ಜಗವು ಒಲವು ನಗುವ ರೂಪ ಸುಂದರ. ನಯನ ಜ್ಯೋತಿ ನಯನ ಕಾರಣಿ ನಯನ ಜ್ಯೋತಿ ಆಕಾರದಾಕ ಓಂಕಾರಿಣಿ ಮಾಯಾ ಮೋಹ ರೂಪನೇ. ವರವ ಕಾಂತಿ ಕೆಲವು ಜಗವು ಬಯಲ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ. ವರವ ಕಾಂತಿ ಕೆಲವು ಜಗವು ಕಳೆದ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ. ಮಾಯಾ ಮೋಹ ರೂಪಿಣಿ ಮಾಯಾ ಮೋಹ ರೂಪಿಣಿ. ನೀ ನೋಡು ದೇವಿ, ನೀ ನೋಡು ದೇವಿ, ಶಿವಶಕ್ತಿಯರ ಸರಸ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸುತ್ತೆ ದೇವ. ಆದರೆ ಹೆಚ್ಚಿನ ಕುಂದಿನ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾರು ದೇವ? ಅವರುಗಳೇ ನನ್ನ ಮಾನಸ ಬ್ರಹ್ಮರಿಂದ ಕುಲವೆತ್ತಿ ರೂಪಾಕಾರವಾದ ನವಬ್ರಹ್ಮ ಋಷಿಗಳು ದೇವ. ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾಗುವರು. ಅವರಲ್ಲಿ ಕಂಗಾಂಡರೆ ಪ್ರೀ ಬ್ರಹ್ಮಾಂಡದಲ್ಲಿ ಅತ್ತ ನೋಡು ರಾಜೇಶ್ವರಿ, ನೋಡಿದೆ ನನ್ನ ಸತ್ವ ರಾಜಸ ತಪೋ ಗುಣಗಳ ಆಕಾರ 3-9 ರಾರಾಜಿಸುತ್ತಿರುವರ ನವಬ್ರಹ್ಮ ಋಷಿಗಳು. ನೋಡಿದನು ಪರಮಾತ್ಮ. ಆ ಋಷಿಗಳ ದಿವ್ಯ ತೇಜಸ್ಸು ನನ್ನ ಕಣ್ಣಿನ ನೋಟವನ್ನು ಹಿಂದಕ್ಕೆ ಸೆಳೆಯುತ್ತಿರುವುದು. ಅವರಾರು ಆ ನವಬ್ರಹ್ಮರುಗಳು ತಿಳಿ ಹೇಳುವಿಯಾ? ಅವರುಗಳೇ ಹೇಳುವೆನು. ಆ ಕುಮುದ ಪೀಠದ ಮೇಲೆ ಕುಳಿತಿರುವ ನೀಲಾಂಬರವನ್ನು ಹುಟ್ಟು
ನಂದನವನದ ನೀಲಾಸ್ತೆಯ ಮೈಬಣ್ಣವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ಬ್ರಹ್ಮ ಯೋಗಿಗಳೇ ನನ್ನ ಸಾತ್ವಿಕದ ಹತ್ರಿ ನಾರದ ವಸಿಷ್ಠರುಗಳು. ಅವರಾರು ದೇವ? ರತ್ನಾಂಬರವನ್ನು ಧರಿಸಿ ರತ್ನಪೀಠದ ಮೇಲೆ ಕುಂಕುಮದ ಕಾಂತಿಯಿಂದ ರಂಜಿಸುವ ಆ ಪರಮದೇವರುಗಳು. ಅವರುಗಳೇ ನನ್ನ ಪವಿತ್ರ ತಾಮಸ ಕಲೆಯಿಂದ ರೂಪವೆತ್ತಿದ ಗಾರ್ಗೇಯ ಭಾರದ್ವಾಜರೆಂಬ ಗೌತಮ ಬ್ರಹ್ಮ ಋಷಿಗಳು. ಅದಾರು ಸ್ವಾಮಿ? ಪಟ್ಟಮುಡಿಯನ್ನಿಟ್ಟು ಪರಾಗದ ಪೀಠದ ಮೇಲೆ ಪಾದರಿಯ ಪ್ರಕಾಶದಿಂದ ರಂಜಿಸುತ್ತವ ಆ ಪರಮದೇವರುಗಳು. ಅತ್ತ ನೋಡು ದೇವಿ, ಆ ದೇವ ಬ್ರಹ್ಮರುಗಳು ಅಂಗಿರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ತಾನೋರ್ವನ ಅದೆಷ್ಟು ದಕ್ಷತೆಯಿಂದ ಸೋಣಿತಾಂಬರವನ್ನು ಧರಿಸಿ ದಂತ ಪೀಠದ ಮೇಲೆ ದುದ್ಗಾಂಬುದಿಯ ಗಾಂಭೀರ್ಯವನ್ನು ಧಿಕ್ಕರಿಸಿ ಶಮಂತಕದ ಮೈಬಣ್ಣವನ್ನು ಸೆಳೆಯುತ್ತಿರುವ ಧೀರನೇ ನನ್ನ ಸತ್ವ ರಾಜಸದಿಂದ ಉದ್ಭವಿಸಿದ ದಕ್ಷ ಬ್ರಹ್ಮನು. ದೇವ, ಅವರ ಧರ್ಮವನ್ನು ಪರೀಕ್ಷೆ ಮಾಡುವುದಕ್ಕಾಗಿ ಯಾವ ಶಕ್ತಿಯನ್ನು ನಿರ್ಮಿಸಿರುವಿರಿ? ಅವರು ಮುನ್ನಿನ ನಿನ್ನ ಛಾಯಾಶಕ್ತಿಗಳು. ಚೆಲುವೆಣ್ಣಂ ಪಡೆ ನೀಂ ಚೆಲುಪೆಣ್ಣೆ ನಿಡು ಮುಡಿದು ಚೆಲುಕೇಶ ಮಿಡಿತಾಗೆ ಮುದ್ರಿಕೆ ನಡುಬಳಕೆ ಮಂದಾರ ಒಲ್ಲಿಯ ಸೊಬಗೆತ್ತ ಪೆಣ್ಣಂ ಪಡೆ ನೀಂ ಆದಿಶಕ್ತಿ. ಆ ಚೆಲುವೆ ನಿಮಗೆ ತಾಂ ಶಿವನೆಸರಿಗಿದ್ದು ಚಂದಿಲ್ಲ ಪರಪೆಣ್ಣ. ಚಂದದ ಪೆಣ್ಣಂ ನೋಡಿ ಅಂದ ಹಂದದ ಕಲೆ ಪುಟ್ಟನ ಶಿವಕಲೆಗಿಂದು ಶಿರಬಾಗಿನ ಸ್ವಾಮಿ. ಶಶಿರೇಖೆ ಮೂಡುವಳು ಮೃಡ ನೋಡು ನಿನ್ನ ಮಡದಿಯ ಮಾಯಾ. ಶಿವಶಕ್ತಿಯರಿಗೆ ನಮಸ್ಕರಿಸುವೆ. ಮಾಯಾ, ನಿನಗೆ ಮಂಗಳವಾಗಲಿ. ಮಾಯಾ, ನೀನೀಗಲೇ ಪ್ರಪಂಚದ ಜ್ಞಾನ ಸೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ. ನನ್ನ ಮಾನಸ ಬ್ರಹ್ಮನಾದ ದಕ್ಷ ಬ್ರಹ್ಮನು ಜಗ ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಾ ಕುಳಿತಿರುವನು. ನೀನು ಅವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ದಕ್ಷ ಬ್ರಹ್ಮನು ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ಕೊಡುವೆನು. ಅನಂತರ ನಾನೀಗಲೇ ಬ್ರಹ್ಮಾಂಡದ ಅಷ್ಟದಳ ಪರ್ವತದ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ಹಾಗೆ ಆಗಲಿ. ದೇವಿ, ನೋಡಿದೆಯಾ ನನ್ನ ಇಚ್ಛ ಮಾತ್ರದಿಂದ ಹುಟ್ಟಿದ ಜಗತ್ತನ್ನು? ದೇವ, ನೋಡಿದನು. ಈಗ ನನ್ನ ಮನಸ್ಸು ಲೀಲಾ ಭವನವಾಗಿ ಹೋಯಿತು. ಆ ಭುವನ ಭವನದಲ್ಲಿ ನಲಿದಾಡು. ಓಡಾಡುವೆನು. ಈ ನನ್ನ ಶಿವನನ್ನು ಕೂಡಿ ನಲಿದಾಡುವೆನು.
ತಪವೋ ನಮಗಂದಲೇ. ನೀನು ಕಾದಿದೆ ವೈದಿಕ ಚತುರೆ, ನೀಡುವ ನಾಮದ ಆನಂದಕ್ಕೆ. ನೀನೆಯು ಕಾದಿದೆ ವೈದಿಕ ಚತುರೆ, ನೀಡುವ ನಾಮದ ಆನಂದಕ್ಕೆ. ಸಂಭ್ರಮ ಮಾಲೆಯ ಹಿಡಿದು ನಾಯಕಿ ವರಿಸುತ್ತೆ. ಹೃದಯವು ಸ್ವರ ಹಾಡಿದೆ, ಸ್ವರದಲ್ಲಿ ಸ್ತುತಿಯಾಗಿ ನಿಲ್ಲುವ ಸದ್ಭಾವನೆ. ಸ್ವರದಲ್ಲಿ ಸ್ತುತಿಯಾಗಿ ನಿಲ್ಲುವ ಸದ್ಭಾವನೆ. ಹೃದಯವು ಸ್ವರ ಹಾಡಿದೆ, ಹಾಡಿದೆ. ನೈದಿಲೆ ಕಾದುದು ಚಂದ್ರನ ನಡೆಗಾಗಿ, ಶೀತಲ ಕಿರಣ ಸುಗಂಧಕ್ಕೆ, ಸಂಭ್ರಮ ಮನದಲ್ಲಿ ದೇವಾ. ಸಂಭ್ರಮ ಮನದಲ್ಲಿ ಸಂಭ್ರಮ ಎದುರಲಿ, ಸಂಭ್ರಮ
ಶಿವಾಯ ಓಂ ನೀಲಕಂಠಾಯ ಓಂ ಜಗದ್ಗುರುವೇ ನಮಃ. ಆ ಆ ಗಣನ ಗಜಪತಿ ವರ ನಾಗಭೂಷಣ ಗಜಪತಿ ವರ ಯೋಗ ಸಾಧನ ತ್ರಿಪುರ ಅರಸಿ ಯೋಗ ಸಾಧನ ತ್ರಿಪುರ ಅರಸಿ ನಾಗಭೂಷಣ ಆ ಸೋಲಪಾನಿಯೇ ಲೋಕ ಮಾಲಿಕ ಸೋಲಪಾನಿಯೇ ಲೋಕ ಮಾಲಿಕ ಪಾಲಲೋಚನ ಜಯ ಕಿರಣಧರ ಪಾಲಲೋಚನ ಜಯ ಕಿರಣಧರ ನಾಗಭೂಷಣ ಆ ನಾದ ಬಿಂದುಗಳಾದಿ ರೂಪರೆ ನಾದ ಬಿಂದುಗಳಾದಿ ರೂಪನ ವೇದ ವೇದ ಗಮನ ವೇದ ವೇದ ಗಮದ ಮಿತ ಮದ ನಾಗಭೂಷಣ ಆ ಆ ಓಂ ನೀಲಕಂಠಾಯ ಓಂ ಜಗದ್ಗುರುವೇ ನಮಃ ಆ ಆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಬಿಡು
ತಗ ಜಣು ತತ್ತ ತಗ ದಿಮಿತ್ತ ಜಣು ತಗ ದಿಮಿತ್ತ ಜಣು ತಗ ದಿಮಿತ್ತ ಜಣು ತತ್ತ ತಗ ದಿಮಿ ತಗ ಜಣು ತತ್ತ ತಗಿಡ ತಗಿಡ ಜಣು ತತ್ತ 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 ಕಿರಿಗಿಡದೆ ತತ್ತ ಕಿರಿಗಿಡದೆ ತತ್ತ ಕಿರಿಗಿಡದೆ ತತ್ತ ಕಿರಿಗಿಡದೆ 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 ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತ ತ ತ ತಂ ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತ ತ ತ ತಂ ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಜ್ಜಂ ತಕ ಜಂ ತಕಿಡ ಜಂ ತದಿಗಿಣತಂ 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 ತಜ್ಜಂ ತಕ ಜಂ ತಕಿಡ ಜಂ ತದಿಗಿಣತಂ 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 ತಜ್ಜಂ ತಕ ಜಂ ತಕಿಡ ಜಂ ತದಿಗಿಣತಂ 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 ಏ ದಯಾಮಯನಾದ ಶಂಕರ, ಮಳೆ, ಬಿಸಿಲು, ಗಾಳಿ ಇವುಗಳ ತಾಪವನ್ನು ಸೈರಿಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೈವನೆಂದು ಭಜಿಸುತ್ತಿರು. ನಿರಂಜನ ಮೂರ್ತಿ, ಇಂದಿನ ದಿವಸ ನನ್ನ ಧರ್ಮ ಪತ್ನಿಯಾದ ವೇದವತಿಯು ತನಗಾಗುವ ಸಂತಾನವನ್ನು ಬಯಸಿ ಬಾಯ್ಬಿಟ್ಟು ಕುಳಿತಿರೋಳು. ಬಾ ಎನ್ನ ದೇವ, ಬರಬಾರದೆಂದು ನಿಲ್ಲಬೇಡ ಕನಕಾದ್ರಿಯಲ್ಲಿ. ಬಂದೆನ್ನ ಮನದಾಸೆಯಲ್ಲಿ ಪತಿಕರಿಸಿ ನನಗೊಂದು ಕಾಮ್ಯಾರ್ಥ ಸಿರಿಯನ್ನು ಕಲ್ಪಿಸು ದೇವ, ಕಲ್ಪಿಸು. ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು? ಆಹಾ, ಬಂದೆಯ ಭೂತೇಶ್ವರ, ಬಂದೆಯ ಸರ್ವೇಶ್ವರ, ಇದಾ ನಿನಗೆ ಅನಂತ ನಮಸ್ಕಾರಗಳು. ನಿನಗೆ ಮಂಗಳವಾಗಲಿ ದಕ್ಷ ಬ್ರಹ್ಮ. ಆದಿ ಅರಸನ ಕರಳವು ದೊರಕದು ಹೊರತು ಮಂಗಳವೆಲ್ಲಿಂದ ಬಂತು ದೇವ? ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ದಕ್ಷ ಬ್ರಹ್ಮ. ಅಂದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ವೃಕ್ಷವಾಗಿರುವುದು. ಅಂದ ಪಕ್ಷದಲ್ಲಿ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವ ಕರ್ಮದ ಋಣಾನುಬಂಧಕ್ಕೆ? ಪೂರ್ವ ಕರ್ಮದ ಋಣಾನುಬಂಧ? ಪರಮಾತ್ಮ, ನಿನ್ನನ್ನು ನೋಡಿದ ಮೇಲೆ ಎಲ್ಲಿಂದ ಬಂತು ಪೂರ್ವ ಕರ್ಮದ ಋಣಾನುಬಂಧ? ನೀ ಕೊಡ ವಸ್ತುವಿಲ್ಲ ಈ ಜಗತ್ತಿನಲ್ಲಿ, ನೀ ಅರಿಯದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನಿಜ ಭಕ್ತನನ್ನು ನಿರಾಕರಿಸದೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡುವೆನು ಶಂಕರ, ಬೇಡುವೆನು. ಸ್ತ್ರೀ ಪುರುಷರುಗಳಲ್ಲಿ ಅದಾವ ಸಂತಾನವನ್ನು ಬಯಸುತ್ತಿರುವೆ? ಸ್ವಾಮಿಯೇ, ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿಕೊಂಡರೆ ಆ ಕನ್ಯಾದಾನದಿಂದ ಕೋಟಿ ಯಜ್ಞ ಫಲಗಳು ದೊರೆಯುತ್ತವೆ. ಅವರು ಸುಪುತ್ರಿಯರೇ ಆದರೆ ಈ ಅಬ್ಬರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಂದಿರಿಗೆ ಮೋಕ್ಷದಾದಿಯನ್ನೇ ಕಲ್ಪಿಸುವರು. ಆದ್ದರಿಂದ ದಯಮಾಡಿ ಆದಿಶಕ್ತಿ ಕಡೆ ಉಳ್ಳ ಸಾವಿರಾರು ಪುತ್ರಿಯರನ್ನು ಕರುಣಿಸುವುದೇವ, ಕರುಣಿಸು. ದಕ್ಷ ಬ್ರಹ್ಮ, ನಿನ್ನ ವಿವೇಕಕ್ಕೆ ಮೆಚ್ಚಿದನು. ಯಾವ ಸುರಗಂಧರ್ವರು ಸುರ ಭೂಮಿಯಲ್ಲಿ ಒಂದು ಪುತ್ರಿಯರ ವಾತ್ಸಲ್ಯವೆಂಬ ಪವಿತ್ರವಾದ ಧರ್ಮವನ್ನು ಸ್ಥಾಪಿಸಬೇಕೆಂದಿರುವ ನೀನೇ ಭಾಗ್ಯಶಾಲಿ. ಅದು ಆದಿಶಕ್ತಿಯು ಅನಂತ ರೂಪವನ್ನು ತಾಳಿ ಸುಂದರವಾಗಿ ಬರುತ್ತಿರುವ ಆ ನಿನ್ನ ಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕಲ್ಯಾಣವನ್ನು ಮಾಡಿ ನಿನ್ನ ಧರ್ಮಪತ್ನಿ ವೇದವತಿ ಒಡನೆ ಸುಖವಾಗಿ ಬಾಳು. ಧನ್ಯನಾದನು ಪರಮಾತ್ಮ. ತಥಾ ನಮಸ್ತೆ ಸರ್ವೇಶಂ, ನಮಸ್ತೆ ನಮಸ್ತೆ ವಿದಾತಂ ವಿಶ್ವನಾಥಂ ವಿಶ್ವನಾಥಂ. ಮಹಾದೇವ ಮಹಾದೇವ ಶಂಭೋ ಮಹಾದೇವ.
ನಿನ್ನ ಲೀಲೆಗೆ ನಾಂದಿಯಾಗಲೇ ಲೋಕವೇ ಶಿವ ಲೋಕವೆನಿಸಲೇ. ಮಹಾದೇವ ಮಹಾದೇವ ನೋಡುವ ನೋಟ ಕೋಟಿ ಲಿಂಗವಾಗಲಿ, ಆಡುವ ಮಾತು ಶಿವನಾಮವಾಗಲೇ. ನೋಡುವ ನೋಟ ಕೋಟಿ ಲಿಂಗವಾಗಲಿ, ಆಡುವ ಮಾತು ಶಿವನಾಮವಾಗಲಿ, ಕೇಳುವ ವಚನ ಶಿವ ಮಂತ್ರವಾಗಲೇ. ಕೇಳುವ ವಚನ ಶಿವ ಮಂತ್ರವಾಗಲೇ. ಈ ಕಣ್ಣಿಗೆ ಎಲ್ಲೆಲ್ಲೂ ಶಿವನ ಕಾಣಲೇ. ಈ ಕಣ್ಣಿಗೆ ಎಲ್ಲೆಲ್ಲೂ ಶಿವನ ಕಾಣಲೇ. ಶಿವ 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 ನಿನ್ನ ಲೀಲೆಗೆ ನಾಲಿಯಾಗಲೇ. ಓ ಲೋಕವೇ ಶಿವ ಲೋಕವೆನಿಸಲೇ. ಮಹಾದೇವ ಮಹಾದೇವ ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ, ರಾಗದಲ್ಲಿ ಓಂಕಾರ ಹೇಳಿ ನಲಿಯಲೇ. ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ, ರಾಗದಲ್ಲಿ ಓಂಕಾರ ಹೇಳಿ ನಲಿಯಲೇ. ಈ ಜಗವೇ ಶಿವ ಭಕ್ತಿಯ ನಿಲಯವಾಗಲೇ. ಈ ಜಗವೇ ಶಿವ ಭಕ್ತಿಯ ನಿಲಯವಾಗಲೇ. ಶಿವನಾಮದ ಸಂಕೀರ್ತನೆ ಜಗವೇ ಮುಳಗಲೇ. ಶಿವನಾಮದ ಸಂಕೀರ್ತನೆ ಜಗವೇ ಮುಳಗಲೇ. ಶಿವ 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 ನಿನ್ನ ಲೀಲೆಗೆ ನಾಂದಿಯಾಗಲೇ. ಓ ಲೋಕವೇ ಶಿವ ಲೋಕವೆನಿಸಲೇ. ಓ ಲೋಕವೇ ಶಿವ ಲೋಕವೆನಿಸಲೇ. ಓ ಲೋಕವೇ ಶಿವ ಲೋಕವೆನಿಸಲೇ. ಮಹಾದೇವ ಶಂಭೋ ಮಹಾದೇವ. ಓಂಕಾರನಾದ ಸ್ವರೂಪನು ನಿತ್ಯ ನಿರಂಜನ ಜಂಗಮನಾದ ಪರಶಿವನ ದೈವ ಪ್ರಕೃತಿಯಲ್ಲಿ ಜನ್ಮ ಎತ್ತಿದ ಆ ದಕ್ಷ ಬ್ರಹ್ಮನು ನವ ಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವನು. ಆ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಪುತ್ರಿಯರನ್ನು ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಅಣಿ ಮಾಡುತ್ತಿರುವನು. ಆದರೆ ಸಕಲ ಸುರಗಂಧರ್ವರಿಗೆ ತನ್ನ ಸುತಿಯರನ್ನು ಕೊಟ್ಟು ವಿವಾಹ ಮಾಡಬೇಕೆಂದು ನಿರ್ಮಿಸಿರುವ ಕಲ್ಯಾಣ ಮಂಟಪವು ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚು ಬರುವ ಪ್ರಕಾಶದಂತೆ ಹೊಳೆಯುತ್ತಿರುವುದು. ಇರಲಿ, ನಾನೀಗಲೇ ವೈಕುಂಠಕ್ಕೆ ತೆರಳಿ ಈ ವಿಚಾರವನ್ನು ಶ್ರೀಮಾನ್ ಲಕ್ಷ್ಮೀನಾರಾಯಣನಿಗೆ ತಿಳಿಸಿ ಮುಂದಾಗುವ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಶಂಭೋ ಮಹಾದೇವ. ಶಂಭೋ ರಮಣ ಶಂಭೋ
ತಾಂಡವನಾಡಿದ ಪರಮೇಶ ಕಾಳಿಯ ನಾಗನು ಕೊರಳಲ್ಲಿ ಧರಿಸಿದ ತಾಂಡವನಾಡಿದ ಪರಮೇಶ ನೀನೇ ನನ್ನ ಪ್ರಾಣ ಶಂಭೋ ರಮಣ ನೀನೇ ನನ್ನ ಜ್ಞಾನ ಉಮಾರಮಣ ನೀನೇ ನನ್ನ ಪ್ರಾಣ ಶಂಭೋ ರಮಣ ಮಹಾದೇವ ಶಂಭೋ ಮಹಾದೇವ ತಂದೆಯು ನೀನೆ ತಾಯಿಯು ನೀನೆ ತಂದೆಯು